गोहम आदित्यवद्भाष्य विलक्षणोऽहम् आहार्यवन् नित्य विनिश्चलोऽहम् अम्भोजिवत् पार विमर्जितोऽहम् मे देहेन संबंधो मेघेनैव विहाय सह अतः कुतो मे तद्धर्मा जाग्रत्स्व पशुसुप्तयः उपाधिरायाति स एव गच्छति स एव कर्माणि करोति भुङ्क्ते स एव जीर्यन् म्रियते सदाहम् कुलाद्रिवन् निश्चल एव संस्थितः न मे प्रवृत्तिं न च मे निवृत्तिः एकात्मको यो निबिडो निरन्तरो योमेव पूर्णः स कथन्नु चेष्टते पुण्यानि पापानि निरिन्द्रियस्य निश्चेतसो दुर्विकृतेर्निराकृतेः कुतो ममाखण्डसुखानुभूतेः भूते ह्यनन्मागतमित्यपि श्रुतिः छायया स्पृष्टमुष्णं वा शीतं वा सुष्ठुदुष्ठु वा निःस्पृशत्येव यत्किञ्चित् पुरुषं तद्विलक्षणम् असाक्षिणं साक्षिधर्माः संस्पृशन्ति विलक्षणम् अविकारमुदासीनम् गृहधर्माः प्रदीपवत् रवेर्यथा कर्मणि साक्षिभावः वह्नेर्यथा वायसि दाहकत्वम् तथैव कूटस्थ चिदात्मनो मे कर्तापि वा कारयितापि वा नाहम् भोक्तापि वा भोजयितापि नाहम् द्रष्टापि वा दर्शयितापि नाहम् सोऽहं स्वयं ज्योतिरनीदृगात्मा चरत्युपाधौ प्रतिबिम्बलौल्यम् औपाधिकं मूढधियो नयन्ति स्वबिम्बभूतं रविवद्निष्क्रियम् कर्तास्मि भोक्तास्मि हतोऽस्मि हेति स्वस्मि हेति अहे जले वापि स्थले वापि लुठत्येष जडात्मकः नाहं विलिप्ये तद्धर्मै घटधर्मैर्नभो यथा कर्तृत्व भोक्तृत्व खलत्व मत्तता जडत्व बद्धत्व विमुक्ततादयः विद्यर्विकल्पा न तु सन्ति वस्तुतः स्वस्मिन् परे ब्रह्मणि केवले द्वये सन्तु विकाराः प्रकृते दशधा शतधा सहस्रधा वापि किं मे असङ्गचिते स्थैर्न घनः क्वचिदम्बरं स्पृशति सुव्यक्तादिस्थूलपर्यन्तमेतत् विश्वं यत्राभासमात्रं प्रतीतम् व्योमप्रख्यं सूक्ष्ममाद्यन्तहीनम् ब्रह्माद्वैतं युक्तदेवाहमस्मि सर्वाधारं सर्ववस्तुप्रकाशम् सर्वाकारं सर्वगं सर्वशून्यम् नित्यं शुद्धं निश्चलं निर्विकल्पम् ब्रह्माद्वैतं युक्तदेवाहमस्मि यत्प्रत्यस्ताशेषमायाविशेषम् प्रत्यग्रूपं प्रत्यया
प्रत्यागम्यमानम् सत्यज्ञानानन्दमानन्दरूपम् ब्रह्माद्वैतं यत्तदेवाहमस्मि निष्क्रियोऽस्म्यविकारोऽस्मि निष्कलोऽस्मि निराकृतिः निर्विकल्पोऽस्मि नित्योऽस्मि निरालम्बोऽस्मि निर्द्वयः सर्वात्मकोऽहं सर्वोऽहं सर्वातीतोऽहमद्वयः केवलाखण्डबोधोऽहमानन्दोऽहं निरन्तरः स्वाराज्यसाम्राज्यविभूतिरेषा भवत्कृपाश्री महिमा प्रसादाद् महिमा प्रसादाद् प्राप्ता मया श्री गुरवे महात्मने नमो नमस्तेस्तु पुनर्नमोस्तु महास्वप्ने मायाकृत जरे जरा मृत्यु गहने भ्रमन्तं क्लिश्यन्तं बहुलतरतापै रनुदिनम् अहंकार व्याघ्र व्यथित व्यथितमिममत्यन्त कृपया प्रबोध्य प्रस्वापा परम विचलवान् मामसि गुरु अच्छा नहीं दब का नमस्तस्मै सदैकस्मै कस्मैचिन् महसे नमः यदेतद् विश्वरूपेण राजते गुरुराजते इति नतमवलोक्य शिष्यवर्यम् समधिगतात्मसुखं प्रबुद्धतत्त्वम् प्रबुदितहृदयस्वदेशिकेन्द्रः पुनरिदमाह वचः परं महात्मा ब्रह्मप्रत्ययसन्ततिजगदतो ब्रह्मैव सत्सर्वतः पश्चाध्यात्मदुषा प्रशान्तमनसा सर्वास्वस्थास्वमी उपादन्यदवेक्षितुं किमभितश्चक्षुष्मतां विद्यते तद्वद्ब्रह्मविदः सतः किमपरं बुद्धेर्विहारास्पदम् कस्तां परानन्दरसानुभूतिम् उत्सृज्य शून्येषु रमेत विद्वा चन्द्रे महाक्लादिनि दीप्यमाने चित्रेन्दुमालोकयितुं न कैच्छे चित्रन चन्द्रनोडे आश पड़ता एंत प्रत्यक्ष चंद्र कंतिरबेकादे असत्पदार्थानुभवेन किंचित् निश्चितप्तिर्न च दुःखहानिः तदद्वयानन्दरसानुभूत्या सप्तसुखं तिष्ठ सदात्मनिष्ठया आगे होयतु इन्नेरडु सलक्क आगे होयतु ओंदे हेळ अप्पच्चो इन्नेरडु सल आगे होयतु दमदमे आरोपितं नाश्रयदूषकं भवेत् कदापि मूढैः मतिदोषदूषितैः नाद्रीकरोत् तूषरभूमिभागं मरीचिकावारि महाप्रवाहः आरोपितं न आश्रयदूषकं भवेत् कदा अपि मूढैः मतिदोषदूषितैः न आर्द्रीकरोति ऊषरभूमिभागं
ಮರೀಚಿಕಾವಾರಿ ಮಹಾಪ್ರವಾಹ. ಯಾವತ್ತು ಕದಾಪಿನ ಎಂದಿಗೂ ಮೂಢರಾದವರು ತಮ್ಮ ಮತಿದೋಷದಿಂದ ದೂಷಿತವಾಗಿರುವ ಆರೋಪಣೆಯಿಂದ ಆಶ್ರಯವನ್ನು ಯಾವತ್ತಿಗೂ ದೂಷಣೆ ಮಾಡೋಕ್ಕಾಗಲ್ಲಪ್ಪ. ಹಾವು ಅಂತ ಹೇಳ್ಬಿಟ್ಟು ಹಗ್ಗಕ್ಕೆ ವಿಷ ಬಂದ್ಬಿಡತ್ತಾ? ಹಗ್ಗವನ್ನು ಹಾವು ಅನ್ಕೊಂಡ್ಬಿಟ್ರೆ ಹಗ್ಗಕ್ಕೆ ವಿಷ ಬರಲ್ಲಪ್ಪ. ಬೆಳ್ಳಿ ಅನ್ಕೊಂಡ್ಬಿಟ್ಟು ಕಪ್ಪೆಸಿಗೆ ಬೆಳ್ಳಿ ಬೆಲೆ ಬರಲ್ಲಪ್ಪ. ಮೋಟು ಬರೋ ಕಳ್ಳ ಅನ್ಬಿಟ್ಟು ಅವನೇನು ಹೊಡೆಗೆ ಬರಲ್ಲಪ್ಪ, ಅಟ್ಟಿಸ್ಕೊಂಬರಲ್ಲಪ್ಪ. ಮೂಢದೃಷ್ಟಿಯವರು ಆರೋಪಣೆ ಮಾಡಿದ್ದ ದೋಷಗಳಿಂದ ಆಶ್ರಯಕ್ಕೆ, ಯಾವುದೇ ಮೇಲೆ ಏನು ಆರೋಪ ಮಾಡಿದಾರೋ ಆ ಆಶ್ರಯಕ್ಕೆ ಗುಣವೂ ದೋಷ ಎರಡೂ ಬರಲ್ಲ. ತತ್ಕೃತಿ ಅನುವಾದ ಅದನ್ನೇ ಹಿಂಗೆ ಮಾಡಿದ್ದಾರೆ. ಹಾಗೆ ಅಂದರೆ ಊಶರ ಭೂಮಿ ಭಾಗವನ್ನು ಅಂದರೆ ಮರಳದ ಬಂಜರ ಭೂಮಿ ಪ್ರದೇಶವನ್ನು ಮರಳುಗಾಡನ್ನು ಮರೀಚಿಕ ಅಂದರೆ ಮಿರಾಜು ಮೃಗ ಮರಿಜಿದು ಜೀ ಇದು ಬಿಸಿಲು ಕುದುರೆಯ ನೀರಿನ ಪ್ರವಾಹವು ಅದನ್ನು ಕೊಚ್ಚ ಮಾಡೋಕೆ ಆಗೋದಿಲ್ಲಪ್ಪ. ಪಂಕೀಕರಿಸ್ತು ಶಕ್ನೋತಿ ನೀ ಮರೀಚಿಕ ಊಶರ ದೇಶ ಪಂಕೀಕರಿಸ್ತು ಶಕ್ನೋತಿ ಅಂದ್ಬಿಟ್ಟಿದ್ದಾರೆ. ಆ ಬಿಸಿಲು ಕುದಿಯ ನೀರು ಆ ನೀರಿನ ಪ್ರವಾಹ ಬಂದರೂ ಆ ಮರದ ಭೂಮಿಯ ಜಾಗವನ್ನು ಕೊಚ್ಚೆ ಮಾಡಬೇಕು, ಅದಕ್ಕೆ ಸಾಮರ್ಥ್ಯ ಇಲ್ಲ. ನೀರಿಲ್ಲ ಇಲ್ಯೂಷನ್ ತೋರಿಕೆ ಇಲ್ಲದ ನೀರು ಮರಳುಗಾಡನ್ನು ಎಂತ ಕೊಚ್ಚೆ ಮಾಡುತ್ತೆ? ಆರೋಪ ಮಾಡಿಕೊಂಡದ್ದು ಆಶಯಕ್ಕೆ ಅಧಿಷ್ಠಾನಕ್ಕೆ ಏನು ದೋಷವನ್ನು ಗುಣವನ್ನು ಅಂಟಿಸುತ್ತೆ? ಬೆಳ್ಳಿಯಿಂದೂ ಅದು ಗುಣ ಬರಲ್ಲ, ಹಾವುಂದು ವಿಷ ಬರಲ್ಲ. ಹಗ್ಗ ಹಗ್ಗವಾಗಿರೋದು ಕಪ್ಪಿಸಿ ಕಪ್ಪಿಸಬೇಕು. ಕರ್ತೃತ್ವ ಭೋಕ್ತೃತ್ವ ಆದರೂ ನಿಮ್ಮನ್ನು ಆರೋಪ ಮಾಡ್ಕೊಂಡು ಮಾತ್ರಕ್ಕೆ ನೀವೇನು ಸಂಸಾರಿ ಆಗಲ್ಲ, ಕರ್ತೃಭೋಕ್ತ ಆಗಲ್ಲ, ಜೀವರಾಗೋಲ್ಲ. ಜೀವತ್ವನ ಆರೋಪ ಮಾಡ್ಕೊಂಡಿದ್ದೀರಾ ತಪ್ಪಳಿಕೆಯಿಂದ? ನಾನು ಜೀವ ಕರ್ತಾಭೋಕ್ತ ಸಂಸಾರಿ ಸುಖಿ ದುಃಖಿ ಅಂದ್ಕೊಂಡು ಒದ್ದಾಡ್ತಾ ಇದ್ದೀರಾ? ಇದೆಲ್ಲ ಇಂಪೋಸ್ ಆರೋಪ. ನಿಮ್ಮ ಸ್ವರೂಪ ಗೊತ್ತಿದೆ ಮಗಳು, ಇವಾಗ ನಿಮ್ಮ ಸ್ವರೂಪಕ್ಕೆ ಏನೋ ಅಂಟಲ್ಲ, ಅಂಟಿರಲ್ಲ. ಆಕಾಶವಲ್ಲೇಪ ವಿದೂರ ಗೋಹಂ ಆದಿತ್ಯವದ್ ಭಾಷ್ಯ ವಿಲಕ್ಷಣ ಆಹಾರ್ಯವನ್ ನಿತ್ಯ ಆಹಾರ್ಯವನ್ ನಿತ್ಯ ವಿನಿಶ್ಚಲೋಹಂ ಅಂಬೋಧಿವತ್ ಪಾರ ವಿವರ್ಜಿತೋಹಂ ಆಕಾಶದಂತೆಯೇ ಯಾವ ಲೇಪದೂ ಇಲ್ಲದವನು, ಲೇಪದಿಂದ ದೂರವಾಗಿದ್ದೀನಿ. ಆಕಾಶಕ್ಕೆ ಹೇಗೆ ಹೊಗೆಯು ಉಂಟಲ್ಲ, ಮಳೆ ಉಂಟಲ್ಲ, ಬಿಸಿ ಬೆಳಕು ಯಾವುದು ಉಂಟಲ್ಲ, ಧೂಳು ಉಂಟಲ್ಲ, ಮನುಷ್ಯ ಉಂಟಲ್ಲ, ಅಂಟಚ್ ಒಂಟಚ್ ಅಲ್ಲ ಅಂಟಚ್ ಒಂಟಚ್ ಮೊಬೈಲ್ ಅಲ್ಲ ಇದು, ಇದು ನಮ್ಮ ಇದೆಯಲ್ಲ ಶುಗರ್ ಟೆಸ್ಟ್ ಮಾಡಲ್ಲ ಒಂಟಚ್ ಅದು ಶುಗರ್ ಒಂದ್ಸಲ ಅದನ್ನ ಹಾಗೆ ಒಂಟಚ್ ಮಾಡ್ಬಿಟ್ಟು. ಆಕಾಶದಂತೆ ನಾನು ಯಾವುದೊಂದರ ಅಂಟಿಗೂ ಸಂಬಂಧ ಪಡೆದವನು, ದೂರವಾಗಿದ್ದೀನಿ ಅಂಟಿಗಿಂತ ದೂರವಾಗಿದ್ದೀನಿ. ಆದಿತ್ಯನಂತೆ ಆದಿತ್ಯ ಬೆಳಗಲ್ಪಟ್ಟ ಭೂಮಿಗಿಂತ ಆದಿತ್ಯ ಬೇರೆ ಆಗಿದ್ದಾನೆ. ಭೂಮಿ ಸಮುದ್ರ ಗಿಡಮರ ಬಳ್ಳಿಗಳು ಜನರು ನಾಮರೂಪಗಳನ್ನೆಲ್ಲ ಆಕಾಶ ಬೆಳಗ ಸೂರ್ಯ ಬೆಳಗ್ತಾ ಇದ್ದಾನೆ. ಸೂರ್ಯ ಮಾತ್ರ ಈಗ ವಿಲಕ್ಷಣ ಅತೀತ ದೂರದ ಸಂಬಂಧ ಕೋಟಿ ಕೋಟಿ ಬೀಳಿದ ಮೇಲಿದ್ದಾನೆ. ನಾವು ನಮಗೆ ಬಿಸಿಲು ಎಪ್ಪ ಆಗಲ್ಲಪ್ಪ ನಾವು ಒದ್ದಾಡ್ತೀವಿ. ಸೂರ್ಯನಿಗೆ ಏನು ಬಿಸಿಲು ಸೆಕೆನೂ ಆಗಲ್ಲ ಏನಾಗಲ್ಲ, ಸೂರ್ಯ ಸೆಕೆ ಆದರೆ ಏನು ಮಾಡ್ತಾನೆ? ಹೌದು ಸೆಕೆ ಆಗ್ಬಿಟ್ಟು ಸರಿ ಫ್ಯಾನ್ ಹಾಕೋಕ್ಕೂ ಆಗಲ್ಲ ಅಲ್ಲ, ಸೆಕೆ ಆದರೆ ಒದ್ದಾಡ್ಬೇಕು. ನಾವಾದ್ರೂ ಸೆಕೆ ತಣ್ಣಿಗೆ ಹೋಗ್ಬೋದು, ನಾವಾದ್ರೂ ಎ ಸಿ ರೂಮ್ ಹೋಗ್ಬೋದು. ಹೋಗೋದು ಸೂರ್ಯ ಸೆಕೆ ಆಗ್ಬಿಟ್ರೆ ಒದ್ದಾಟ ಪಜೀತಿ ಭಾಳ ಕಷ್ಟ ಆಗ್ಬಿಡುತ್ತೆ ಅಲ್ವಾ. ನೀರಿಗೆ ಚಳಿ ಆಗ್ಬಿಟ್ರೆ ಏನು ಮಾಡೋದು, ಬಿಸಿ ಮಾಡ್ಕೋಕೆ ಆಗಲ್ಲ. ಆಹಾರ್ಯ ಅಂದ್ರೆ ಬೆಟ್ಟ, ಬೆಟ್ಟದಂತೆ ನಾನು ನಿಶ್ಚಲ ನಿತ್ಯ ನಿಶ್ಚಲ ಯಾವಾಗಲೂ ಹರ್ತು ಯೋಗ್ಯಂ ಹಾರ್ಯಂ ಹರ್ಯಂ ಹೊತ್ಕೊಂಡು ಹೋಗಕ್ಕೆ ಆಗೋದು ಅದು ಆಹಾರ್ಯ. ಆಹಾರ್ಯ ಅಂದ್ರೆ ಹೊತ್ಕೊಂಡು ಹೋಗಕ್ಕೆ ಆಗದೆ ಇರುವಂಥದ್ದು ಬೆಟ್ಟ. ಆಹಾರ್ಯ ಅಂತಂದ್ರೆ ಬೆಟ್ಟದಂತೆಯೇ ನಾನು ಎಂದಿಗೂ ಹೊಸ್ಕೊಂಡು ಹೋಗಕ್ಕೆ ಆಗದೇ ಇರ್ತಕ್ಕ ಬೆಟ್ಟವನ್ನು ಹೊತ್ಕೊಂಡು ಹೋಗಕ್ಕಾಗುತ್ತೆ ನಾನು. ಏನೋ ನಪಾದಪೋನ್ಮೂಲನ ಶಕ್ತಿ ಬ್ರಹ್ಮ ಶಿರೋಚ್ಛಯೇ ಮೂರ್ಛತಿ ಮಾವೃತಸ್ಯ ಅವನು ಏನು ಹೇಳ್ದಾನೆ, ಕುಂಭೋದರಂ ನಾಮ ನಿಕುಂಭ ಮಿತ್ರನು ನೋಡು, ಅಲಂ ಮಹೀಪಾಲ ಸಮಶ್ರಮೇಣ
प्रयुक्तमप्यस्त मिचो विधास्यात् ए महीपाला दिलीपा साको निलसो निलसो यान होड़ी चिरी जला अलम महीपाल तव श्रवेण निशमिन प्रयुक्तमपि अस्तम इतः अस्त बिट्टे तितको नष्टवागत तेलो अकेले न पादपोन मूलम शक्ति ब्रह्मा शिरोच्छये मूर्छति मारुत गिडमरण किच्छाकुवंत गाळिय शक्ति बेट्टक्के मारुता हिमालयन किच्छकोंडु होगुत्ता हिमालयन हासकोंडु होगुत्ता हिमालयन एनु माडकल गाळिगे मेरु पर्वत गिडमर बळ्ळिगे हासकोंडु होबहुदु बेट्टक्के मारुत हागे निन्न अस्त्र ಆ ಜಿಂಕೆ ಕೊಡಿ ಮೊಲ ಕೊಡಿ ನನ್ನ ಮೇಲೆ ಏನೂ ಆಗಲ್ಲ ಅಂದ ಯಾಕಳ ನಾನು ಕುಂಭೋದರ ನಾಮ ನಿಕುಂಭಮಿತ ಕುಂಭೋದರ ಅಂತ ನನ್ನ ಗೆಳೆಯ ನನ್ನ ನಿಕುಂಭಮಿತ ಕೈಲಾಸ ಗೌರಂ ಶಮಾರು ವೃಕ್ಷೋ ಪಾದಾರ್ಪಣಾನುಗ್ರಹ ಪೂತ ಪೃಷ್ಠಂ ಕೈಲಾಸ ಕೈಲಾಸ ಬೆಟ್ಟದಂತೆ ಬೆಳ್ಳಿಗಿರ್ತಕ್ಕಂತಹ ಎತ್ತನ್ನು ಹತ್ತಬೇಕಾದ ಪರಮೇಶ್ವರ ನನ್ನ ಮೇಲೆ ಒಂದು ಬೆಳಗಾಲಿ ಹತ್ತಾ ಇದ್ದೆ ಗೊತ್ತಾ ಅಂಥ ಬೆನ್ನಿದು ಇದೆ ಕೊಡಿತೀಯ ನೀನು ಏನು ಕೊಟ್ಟಿದ್ಯಾ ನೀನು ಕೈಲಾಸ ಗೌರಂ ವೃಷಮಾರು ವೃಕ್ಷೋ ಪಾದಾರ್ಪಣಾನುಗ್ರಹ ಪೂತ ಪೃಷ್ಠಂ ಅವೇಹಿ ಮಾಂ ಕಿಂಕರಂ ಅಷ್ಟಮೂರ್ತೇ ಅಷ್ಟಮೂರ್ತಿಯ ದಾಸ ನಾನು ಅಷ್ಟಮೂರ್ತಿ ಯಾರೋ ಶಿವ ಪರಮೇಶ್ವರನ ದಾಸ ನಾನು ನನ್ನ ಮುಟ್ಟಕ್ಕಾಗತ್ತೋ ಹೋಗ ಗುರುಕ ಹೋಗಿ ಹೇಳು ಕಾಮಧೇನು ಹೊಡ್ಕೊಂಡು ಹೋಯ್ತು ಸಿಂಹ ನಂಗೇನು ಮಾಡೋಕ್ಕಾಗ ಹೋಗಿ ಹೇಳೋದು ಅಯ್ಯೋ ದಮ್ಮ ಯಾಕಡೋ ಹಾಗೆ ಮಾಡಬೇಡ ಕಣೋ ಅದು ಅಗ್ನಿಹೋತ್ರಿ ಕಣೋ ನನ್ನನ್ನು ತಿನ್ನೋ ನಿನ್ಗೆ ಹಸಿವಾಗಿದ್ರೆ ಅದನ್ನು ಅಯ್ಯ ಪೆದ್ದ ಒಂದು ಹಸುಗೋಸ್ಕರ ನೀನು ಜೀವ ಬಿಡ್ತೀಯಾ ಈಗ 100 ಹಸು ತಂದು ಕೊಡು ನಿಮ್ಮ ಗುರುಳಿಗೆ 1000 ಕೊಡು ನೀನಕ್ಕೆ ಸಾಯ್ತೀಯ ಏಕೋತ ಪತ್ರಂ ಜಗತ ಪ್ರಭುತ್ವಂ ನವಂ ವಯ ಕಾಂತಮಿದಂಬ ಪುಷ್ಟ ಅಲ್ಪಸ್ಯ ಹೇತೋ ಬಹುಹಾತುಮಿಚ್ಛನ್ ವಿಚಾರ ಮೂಢ ಪ್ರತಿಭಾಸಿ ಮೇಲೆ ವಿವೇಕ ಇಲ್ಲ ನಿಮಗೆ ದಡ್ಡ ಏನು ಒಂದು ಹಸುಗೋಸ್ಕರ ಜೀವ ಕೊಡ್ತೀಯ ಹೋಗು ಗುರು ಇಲ್ಲ ಇಲ್ಲ ಅದು ಸಾಮಾನ್ಯ ಹಸು ಅಲ್ಲ ಸಂಬಂಧ ಹಸುಗಳಲ್ಲ ನನ್ನನ್ನು ಕೊಟ್ಕೊಳ್ತೀರಿ ದಯವಿಟ್ಟು ನೀನು ತಿನ್ಕೊಡೋದು ನನ್ನ ಆಣೆ ಏನು ನೀನು ತಿನ್ಬಹುದಾ ಖಂಡಿತ ತಿನ್ಬಹುದು ಹಸು ಮಾತ್ರ ತಿನ್ಕೊಡುದು ಅಂದ ಸರಿ ಮಲ್ಕೊ ತಿನ್ ಖಂಡಿತ ಬಿಲ್ಲು ಹೊತ್ತಾಕ್ದ ತಿನ್ನು ಅಂದ ಮಲ್ಕೊಡ್ದೆ ದೆಬ್ಬ ದೆಬ್ಬ ಪುಷ್ಪವೃಷ್ಟಿ ಬಿತ್ತು ನೋಡ್ತಾನೆ ಅಲ್ಲಿ ಸಿಂಹನೂ ಇಲ್ಲ ಇಲ್ಲ ನಾನು ನೀನು ನಗ್ತಾ ಇದ್ದಾಳೆ ನಾನೇ ಬೇಕು ನಿನ್ನ ಪರೀಕ್ಷೆಗೋಸ್ಕರಾಗಿ ಸಿಂಹ ವೇಷ ಹಾಕೊಂಡು ಹಿಂಗೆ ಮಾಡಿದ್ದು ನನ್ನನ್ನು ಸಿಂಹಕ್ಕೂ ಅಲ್ಲ ಯಾರಿಗೂ ಮುಟ್ಟಕ್ಕಾಗಲ್ಲ ಅಂತಂದಾಳೆ ನಂದಿನಿ ಬಹಳ ತಮಾಷೆ ಇದೆ ಕುಮಾರಸಂಭವ ಓದ್ಬೇಕು ಅದ್ಭುತ ಕಥೆ ಆಹಾರ್ಯ ಎತ್ಕೊಳಕ್ ಆಗದೆ ಇರತಕ್ಕಂತಹ ಬೆಟ್ಟದಂತೆ ನಾನು ನಿತ್ಯ ನಿಶ್ಚಲನಾಗಿದ್ದೀನಿ ಸಮುದ್ರದಂತೆ ನನಗೆ ದಡವೇ ಇಲ್ಲ ನವೈ ಸಮುದ್ರಸ್ಯ ಪಾರನ್ನ ಬಸದಿ ಸಮುದ್ರಕ್ಕೆ ಪಾರವನ್ನು ಕಾಣದ ಉದಯ ಸಂವತ್ಸರ ಸಮುದ್ರಕ್ಕೆ ಹೇಗೆ ಆಶೆ ದಡವಿಲ್ಲವೋ ನನಗೆ ತುದಿ ಇಲ್ಲ ಅನಂತಮ ಅಪಾರಂ ಅನಂತಂ ಅಪಾರನಾಗಿರ್ತಕ್ಕಂಥವನು ಪಾರವರ್ಜಿತ ಅಂಥ ಸೂಪರಾಗಿದೆ ಅಂದರೆ ಶಿಷ್ಯ ಕೆಮ್ಮಿಂದ ಹೇಳ್ಕೊತಾ ಇದ್ದಾನೆ ಇಂಥ ಜ್ಞಾನ ಕೊಟ್ಬಿಟ್ರೆ ನೀವು ನನ್ನ ಮುಕ್ತರಾಗ್ಬಿಟ್ಟೇ ಕೃತಾರ್ಥನಾದೇ ನಮೇ ದೇಹೇನ ಸಂಬಂಧ ಮೇಘೇ ನೀವ ವಿಹಾಯ ಸಹಕುತೋ ಮೇ ತನ್ಮ ಜಾಗ್ರ ಸುಷುಪ್ತಯ ಮೇಘೇನ ಇವ ಹಾ ಅಂತೂ ಗೊತ್ತಾಯ್ತು ಹೇಳ್ಕೊಟ್ನ ಆದ್ದರಿಂದ ನನಗೆ ದೇಹದೊಡನೆ ಸಂಬಂಧ ಇಲ್ಲ ಹೇಗೆ ಆಕಾಶಕ್ಕೆ ಮೋಡದೊಡನೆ ಸಂಬಂಧ ಇಲ್ವೋ ಆಕಾಶಕ್ಕೆ ಮೋಡಕ್ಕೂ ಸಂಬಂಧ ಇದೆ ಅಂತಿದ್ಯನ ಮೋಡ ಇರೋದಿಲ್ಲ ಆ ಮೋಡ ಇರೋದು ಆಕಾಶದಲ್ಲಲ್ವಾ ಆ ಅವಕಾಶ ಸರಿ ಅವಕಾಶ ಅವಕಾಶ ಮತ್ತೆ ಸಂಬಂಧ ಇಲ್ಲ ಅಂತ ನೋಡಿ ಗೊತ್ತಾಗೋದಿಲ್ಲ ಇದು ಆಕಾಶಕ್ಕೆ ಮೋಡಕ್ಕೆ ಹೊಂಟತ್ತನ ಏನ್ ಕಕ್ಕರ ನೋಡ್ತೀಯಲ್ಲ ಅಂತ ಸರಿ ನೋಡು ಜಜ್ಜು ಹಂಗಿದ್ರು ಹಂಗೆ ಶೇಷ್ಪತಿ ಹೆಂಗಿದ್ದಾರೆ ಹಂಗಿರು ಸೀರಿಯಾಗಿ ಅಲ್ಲ ಆ
ಆಕಾಶವು ಮೋಡದೊಡನೆ ಹೇಗೆ ಸಂಬಂಧ ಪಟ್ಕೊಂಡಿಲ್ವೋ ಹಾಗೆ ನಾನು ದೇಹದೊಡನೆ ಸಂಬಂಧ ಪಟ್ಕೊಂಡಿಲ್ಲ ಸ್ವಾಮಿ, ನಿಮ್ಮ ಉಪದೇಶದಿಂದ ನಾನು ಬ್ರಹ್ಮಸ್ವರೂಪ ಪಡ್ಕೊಂಡ್ಬಿಟ್ಟೆ. ಆವಾಗ ದೇಹದೊಡನೆ ಸಂಬಂಧ ಪಟ್ಕೊಳ್ದೆ ಇದ್ಮೇಲೆ ದೇಹ ಧರ್ಮ ಜಲ ಮರಣ ಅದು ನಿಶಕ್ತಿ ಇದು ಯಾವ ನಂಗೆ ಬರೋದೇ ಇಲ್ಲ. ಅದು ತದ್ಧರ್ಮ ಕುತೊಮ್ಮೆ ಆ ಧರ್ಮಗಳು ನಂಗೆ ಹೇಗೆ ಬರುತ್ತೆ? ಹಾಗೆ ಸಾಗಸಪ್ಪ ಸುಷುಪ್ತಿಗಳು ನಂಗಿಲ್ಲ. ಅದು ದೇಹ ಧರ್ಮ ಅದು ಜಾಗಸಪ್ಪ ಸುಷುಪ್ತಿ ದೇಹದೊಳಗೆ ಆಗುತ್ತೆ ಅಂದ್ಕೊಂಡಿದ್ದಾರೆ ಇವರು. ಜಾಗಸಪ್ಪ ಪಾಪ ಬಲ್ಬಜ ದೇಹದೊಳಗೆ ಹೆಚ್ಚ ದೇಹದೊಳಗೆ ಕನಸು ದೇಹದೊಳಗೆ ಎರಡು ದೇಹ ತ್ರಯವೆಂಬ ಸಾಮಾನ್ಯ ದೇಹವೆಂಬ ಬೇಕು. ಇಲ್ಲದಿದ್ದರೆ ವಿಜ್ಞಾನ ಕೋಶಕ್ಕೆ ಅವಸ್ಥಾತ್ಮ ಧರ್ಮ ಹೇಳಿ ಏನು ಹೇಳಿ ಹಿಮಾಲಯ ಪಾದಯಾತ್ರ ಮುಂತಾದ ಏಳು ಕಲಾಚಾರ ಇವೆ ಎಂದು ಪೌರಾಣಿಕರ ಕಡೆ ಹೇಳ್ಕಿದ್ದಾರೆ. ಓ ಅದಕ್ಕ ಹಾಗೆ ಜಾಗೃತ ಸಪ್ತ ಸುಶಕ್ತಿಗಳು ದೇಹ ಧರ್ಮ ನನಗೆ ಸಂಬಂಧಪಟ್ಟಿಲ್ಲ. ನೀವು ಜರ ಮರಣಾದಿಗಳು ದೇಹ ಧರ್ಮ ಅದು ನಂಗೆ ಸಂಬಂಧಪಟ್ಟಿಲ್ಲ. ನಾನು ದೇಹಾತೀತ ಪ್ರಪಂಚಾತೀತ ಗುಣಾತೀತ ನನಗೆ ಯಾವ ಸಂಬಂಧವೂ ಇಲ್ಲ. ಆಕಾಶದಂತೆ ಅಸಂಗ ನಿರ್ಲೇಪ ಏಕ ಅದ್ವಿತೀಯ ಚಿನ್ಮಾತ್ರ ಸನ್ಮಾತ್ರ ಆಗಿರ್ತಕ್ಕವನು ಉಪಾಧಿರಾಯಾತಿ ಸೇವ ಗಚ್ಚತಿ ಸೇವ ಕರ್ಮಾಣಿ ಕರೋತಿ ಭುಂಕ್ತೆ ಸೇವ ಜೀರ್ಯನ್ ಮ್ರಿಯತೆ ಸದಾಹಂ ಕುಲಾದ್ರಿವನ್ ನಿಶ್ಚಲ ಏವ ಸಂಸ್ಥಿತಃ. ಸುಮನ ಅವ್ರ ಸುಮನ ಈ ಪದ್ಯ ಗಟ್ ಮಾಡ್ರಿ 498 ಈ ಪದ್ಯ ಗಟ್ ಮಾಡ್ರಿ. ಸುಮನಮ್ಮ ಹೇಳ್ತೀನಿ ಸಹ ಏವ ಈ ಉಪಾಧಿ ಇದೆಯಲ್ಲ ಉಪಾಧಿ ಏನೋ ದೇಹೇಂದ್ರಮನ ಬಜರಿಗೆ ಉಪಾಧಿ ಅಂತಾರೆ. ತೋರಿಕೊಳ್ಳುವ ಜಾಗ ಆತ್ಮನ ತೋರಿಕೊಳ್ಳುವ ಜಾಗಕ್ಕೆ ಉಪಾಧಿ ಅಂತ ಹೆಸರು. ಇದು ಅದರ ಪಾಡಿಗೆ ಬರುತ್ತೆ ತಾನೇ ಹೋಗುತ್ತೆ. ಬರೋದಕ್ಕೂ ಅದೇ ಪಾಡು ನಮ್ಗೇನು ಪ್ರಯತ್ನ ನಾವೇನು ಹುಟ್ಟು ಬಂದಿಲ್ಲಪ್ಪ ತಾನೇ ಹುಟ್ಟಾಗಿದೆ. ದೇಹ ಬಂತು ತಾನೇ ಹೋಗುತ್ತೆ ಒಂದಲ್ಲ ಒಂದು ದಿವಸ ಹೋಗುತ್ತೆ. ಆಮೇಲೆ ಕರ್ಮ ಮಾಡೋದು ಅದೇ ನಾನು ಕರ್ಮ ಮಾಡಲ್ಲಪ್ಪ ಪುಣ್ಯ ಪಾಪ ಮಾಡೋದು ದೇಹೇಂದ್ರಮನ ಬುದ್ಧಿ ನನಗೂ ಪುಣ್ಯ ಪಾಪಕ್ಕೂ ಸಂಬಂಧ ಇಲ್ಲ. ಹಾಗಾಗಿ ಏನು ಪುಣ್ಯ ಪಾಪ ಮಾಡಿರ್ತೋ ಅದು ಅನುಭವಿಸೋದು ಅದೇ. ಕಾಯಿಲೆ ಕಸಾಲೆ ಬಂದರೂ ದೇಹಕ್ಕೆ ಆತ್ಮಕ್ಕೆ ಕಾಯಿಲೆ ಕಸಾಲೆ ಇಲ್ಲ. ಕ್ಯಾನ್ಸರ್ ಬಂದ ಯಾವುದಕ್ಕೆ ದೇಹಕ್ಕೆ. ಡಯಾಬಿಟಿಸ್ ಬಂದ ಬಿ ಪಿ ಬಂದ ಯಾವುದಕ್ಕೆ ದೇಹಕ್ಕೆ. ಶುಗರು ದೇಹಕ್ಕೆ. ಆಸ್ತಮ ದೇಹಕ್ಕೆ. ಎಸಿಡಿಟಿ ದೇಹಕ್ಕೆ. ಆತ್ಮನಿಗೆ ಏನೂ ಇಲ್ಲ. ಅದನ್ನ ದೇಹ ಅನುಭವಿಸುತ್ತೆ. ಯಾಕೆ ಕರ್ಮ ಅದೇ ತಾನೇ ಮಾಡಿದ್ದು. ದೇಹ ಕರ್ಮ ಮಾಡಿದಾದ್ಮೇಲೆ ಕರ್ಮ ನಿಮಿತ್ತವಾಗಿ ಬಂದ ಫಲವನ್ನು ದೇಹವೇ ಅನುಭವಿಸುತ್ತೆ. ನನಗೆ ಆತಕ್ಕೆ ತಾನಷ್ಟಕ್ಕೆ ತಾನೇ ಬರುತ್ತೆ. ಯಾವತ್ತು ಹೋಗ್ಬೇಕು ತಾನೇ ಹೋಗುತ್ತೆ. ಅಷ್ಟೇ ಅಲ್ಲ ಮುಪ್ಪಾಗೋದು ದೇಹವೇ ಆತ್ಮ ಮುಪ್ಪಾಗೋಲ್ಲ. ಸಾಯೋದು ದೇಹವೇ ಸದಾ ದೇಹ ಮುಗಿಯುತ್ತೆ. ಸದಾ ದೇಹ ಜೀರಿ ಯಾವಾಗಲೂ ಸಾಯೋದು ಅದೇ. ಅದೇ ನಾನು ಕುಲಾದಿವ ನಿಶ್ಚಲೇವ ನಾನು ಹಾಗೂ ಮಧ್ಯಮಣ ನ್ಯಾಯದಿಂದ ಸದಾ ಶಬ್ದವನ್ನ ಬೆಟ್ಟದಂತೆ ನಾನು ನಿಶ್ಚಲನಾಗಿದ್ದೀನಿ ಯಾವಾಗಲೂ. ಕುಲ ಕೂ ಅಂದ್ರೆ ಭೂಮಿ ಕುಂ ಲಾಲಯತಿ ಇದು ಕುಲ ಅಂದ್ರೆ ಬೆಟ್ಟ ಅಂದ್ರೆ ಹಿಡಿಯುತ್ತೆ ಅದ್ರಿಂದ ಹಿಡಿಯುತ್ತೆ ಧ್ರಿಯತೆ ಭೂಮಿಯನ್ನು ಇಟ್ಕೊಂಡಿದೆ. ಹೆಸರು ಹಿಮಾಲಯ ಪಾರಿಯಾತ್ರ ಬೆಟ್ಟದ ಹೆಸರು ಈ ಪುರಾಣದ ಪ್ರಸಿದ್ಧ ಸಪ್ತ ಕುಲ ಸಪ್ತಾಚಲ ಅಂತ ಬೇಕಾಗ್ತದ ಬರೀ ಅದೇ ವಿಚಾರ ಬೆಟ್ಟ ಗುಡ್ಡಗಳ ವಿಚಾರ ಯಾವ ತಲೆ ಕೆಟ್ಟವದು ಓದಕ್ಕೆ. ಈ ದೇಹ ನಿಮ್ಮ ಬದಿ ತನ್ಪಾಡು ತಾನೇ ಬರುತ್ತೆ ತಾನಷ್ಟು ದಿವಸ ಇರುತ್ತೆ ತಾನೇ ಹೋಗುತ್ತೆ. ಅದೇ ಕರ್ಮ ಮಾಡೋದು ಫಲ ಅನುಭವಿಸೋದು ಅದೇ. ನನಗೂ ಅದಕ್ಕೂ ಸಂಬಂಧ ಇಲ್ಲ. ನಾನು ದೇಹ ಮುಪ್ಪಾಗತ್ತೆ ವಯಸ್ಸಾಗತ್ತೆ ಆಯತ್ತೆ. ನಾನು ಮಾತ್ರ ಯಾವಾಗಲೂ ಬೆಟ್ಟದಂತೆಯೇ ನಿಶ್ಚಲನಾಗಿ ಏಕರೂಪವಾಗಿರ್ತಕ್ಕವನು. ನನಗೆ ಯಾವ ಹುಟ್ಟು ಇಲ್ಲ ಸಾವು ಇಲ್ಲ ಏನು ಇಲ್ಲ.